ಹಾಗೆ ಆಗ್ಲಿ ಸರ್, ನಾನಿನ್ ಬರ್ತೀನಿ. ಯಜಮಾನ್ರೆ, ನಾನು ಬರ್ತೀನಿ. ಹೋಗಿ ಬನ್ನಿಮ್ಮ. ರೇ, ನೀವು ಬರೀ ನಿಮ್ಮ ಮರಿ ಮೊಮ್ಮಗನ ಬಗ್ಗೆನೇ ಚಿಂತೆ ಮಾಡಬೇಡಿ. ನಿಮ್ಮ ಮೊಮ್ಮಗನ ಪರಿಸ್ಥಿತಿನೂ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನನಗಿದೆಲ್ಲ ಚೆನ್ನಾಗಿ ಗೊತ್ತಿದೆ. ನಿನಗೆ ಹೇಗೆ ನಿನ್ನ ಮೊಮ್ಮಗಳ ಬಗ್ಗೆ ಕಾಳಜಿ ಇದೆಯೋ ಹಾಗೆ ನನ್ನ ಮರಿ ಮೊಮ್ಮಗರ ಬಗ್ಗೆ ನನಗೂ ಕಾಳಜಿ ಇದೆ. ರಕ್ತ ಸಂಬಂಧ ಅನ್ನೋದು ಎಲ್ರಿಗೂ ಒಂದೇ. ಸುಮ್ಮನೆ ಒಳಗಡೆ ಹೋಗಿ ಏನಾದರೂ ಕೆಲಸ ನೋಡೋಗು. ಏನೇ ಚಿಂಗುರ್ಲಿ, ಚೋಟ್ ಉದ್ದ ಇದ್ಯಾ, ಎಷ್ಟು ಮಾತಾಡ್ತೀಯಾ? ನಾನೇ ನಿಮ್ ಮನೆ ಜವಾನ ಅಂತ ಅನ್ಕೊಂಡಿದ್ಯಾ? ಅಲ್ಲ, ನಂದು ಒಂದ್ ಮಾತನ್ನು ಸರಿಯಾಗಿ ಕೇಳಿಸ್ಕೊಳಲ್ಲ ಅಂತೀಯಲ್ಲ ನೀನು. ಯಾವಾಗ ನೋಡಿದ್ರೆ ನೀನ್ ನೋಡಿದ್ದೆ ಸತ್ಯ ಅಂತ ತಿಳ್ಕೊಂಡು ಎಗರಾಡ್ತೀಯಲ್ಲ. ಎದ್ರೆ ತಪ್ಪು, ಕುಂತ್ರೆ ತಪ್ಪು, ಕೆಲಸ ಮಾಡಿದ್ರು ತಪ್ಪು, ನನ್ನ ಪಾಡಿಗೆ ನಾನು ಇದ್ರೂ ತಪ್ಪೆ. ಏನೋ ನನ್ನ ಟೈಮ್ ಸರಿ ಇಲ್ಲ, ಇಲ್ಲೇ ಟೆಂಟ್ ಹಾಕೊಂಡು ಇರೋ ಪರಿಸ್ಥಿತಿ ಬಂದಿದೆ. ಇಲ್ಲ ಅಂದ್ರೆ ನಿನ್ನ ಮಾರಮ್ಮನ್ ಡಿಸ್ಕೋ ಆಡಿಸ್ತಿದ್ದೆ. ಏನು ಒಳ್ಳೆ ಪಳಪಳಪಳ ಅಂತ ಕಣ್ ಬಿಡ್ಕೊಂಡು ನೋಡ್ತಿದ್ಯಲ್ಲ, ಕಣ್ ಕೆಳಗಡೆ ಇಳಿಸು. ಕಣ್ ಕೆಳಗೆ ಇಳಿಸು ಅಂದೆ. ನೀನು ಈ ಮನೆ CCTVನಾ? ಲೈ ಕುಳ್ಳಿ, ಕೂತ್ಕೊಂಡ್ರೆ ನೆಟ್ಟಿಗೆ ಡೈನಿಂಗ್ ಟೇಬಲ್ ಇರೋದೇ ಕಾಣೋದಿಲ್ವಲ್ಲ ನಿನಗೆ? ನೀನು ನನ್ನ ಮೇಲೆ ಕಣ್ಣಿಡ್ತೀಯ. ನೀನ್ ಹಿಂಗೆ ಎಗರಾಡ್ತಿರೋ, 4 ಡಿಚ್ಚಿ 2 ದೋಬಿ ಶಾರ್ಟ್ ಹಾಕಿ ನೀನು ನಂಗೆ ಮಲಗಿಸ್ಬಿಡ್ತೀನಿ. ನೀನು ಇಷ್ಟೆಲ್ಲ ಕೂಗಾಡಿದ್ರು ಹಾರಾಡಿದ್ರು ನಾನೇನಕ್ಕೆ ಕೇಳು ಇಷ್ಟೊಂದು ಸೈಲೆಂಟ್ ಆಗಿರೋದು? ನೀನ ಲವ್ಸ್, ಅದಕ್ಕೆ. ನನ್ನ ಹಾರ್ಟ್ ಒಳಗಿರೋ ಮೈನ ಹಕ್ಕಿ ನೀನು. ಸೂರ್ಯವಂಶದಲ್ಲಿ ಅರಳಿರೋ ಸೂರ್ಯ ಕಾಂತಿ ನೀನು. ಈ ಕೃಷ್ಣನ ಮುತ್ತಿನ ರುಕ್ಮಿಣಿ. ನೀನ್ ಬೈದ್ರೆ ಸಂಗೀತ, ರೇಗಿದ್ರೆ ಸಂಧ್ಯಾ ರಾಗ. ನೀ ನನಗೆ ಕ್ಯಾಕ್ರು ಸುಗಿದ್ರು ಅದು ಪನ್ನೀರ್ ತರ ಫೀಲ್ ಆಗುತ್ತೆ ಕಣ. ನಾನಿನ್ ಫ್ಯಾನ್ ಆಗ್ಬಿಟ್ಟೆ. ತೆಂಗಿನ ಮರನು ನಾನೇ ಹಚ್ಬೇಕು, ನೀನು ಮೂಲೆಯಲ್ಲಿರೋ ನುಗ್ಗೆ ಮರ ಹತ್ಕೊ ಹೋಗು. ಅಯ್ಯಯ್ಯ, ಯಾರಾದ್ರೂ ಗಂಡಸರು ಬನ್ರಪ್ಪ. ನೀನು ಗಂಡಸೆ ತಾನೆ? ಅಯ್ಯ, ನೀನ್ ಸುಮ್ನಾರ ಮಾತಾಡ್ಬೇಡ, ನಿನ್ ಕಷ್ಟ ಏನು ಅಂತ ಗೊತ್ತು. ಏನಿದೆಲ್ಲ? ಏ ಗೋಪಾಲ, ಅಲ್ಲ ಏನಾಯ್ತು? ಭೂಮಿ ಅವ್ರೆ, ನಾನು ಬರೋದ್ ಸ್ವಲ್ಪ ತಡ ಆಗಿದ್ರು ಕಿಷ್ಟ ಹೊಗೆ ಹಾಕಿಸ್ಕೊಂಡ್ಬಿಡ್ತಾ ಇದ್ದ. ಆಮೇಲೆ ನಾವೆಲ್ಲ ಸೇರ್ಕೊಂಡು ಅವನು ವೈಕುಂಠ ಸಮಾರಾಧನೆ ಮಾಡ್ಬೇಕಾಗಿರೋದು. ಯಾಕೋ ಕೃಷ್ಣ, ಸಾಯೋ ಅಂತದ್ ಏನಾಯ್ತು ನಿನಗೆ? ಅಯ್ಯೋ, ಗೋಪಾಲ ಸುಳ್ಳು ಹೇಳ್ತಿದ್ದಾನೆ ಭೂಮಿ ಅಕ್ಕ. ನಾನು ಯಾಕೆ ಸಾಯ್ಲಿ? ಯಾಕೆ ಅಂದ್ರೆ ನಿನ್ಗೇನ್ ಕಮ್ಮಿ ಅವಮಾನ ಆಗಿದೆಯಾ ಕಿಷ್ಟ?
ನಿನ್ಗೆ ಅವಮಾನ ಮಾಡಿದಲ್ಲ ಈ ರುಕ್ಮಿಣಿ ಅವರೇ ಕೃಷ್ಣ. ಅಯ್ಯ ಬಾ ಸುಮ್ಮನೆ ಇರ್ರಿ. ಪಾಪ ನಮ್ ಕೃಷ್ಣ ಸಣ್ಣ ಪುಟ್ಟ ತಪ್ಪು ಮಾಡಿದಾಗ್ಲೆಲ್ಲ ನೀವು ದೊಡ್ಡದಾಗ ಬೈತಾ ಇದ್ರಿ. ಪಾಪ ಬೀಡ ಹಾಕೊಂಡು ಉಗಿದಿದ್ರೆ ಬರೀ ಕಲರ್ ಬರ್ತಾ ಇತ್ತು. ಅದೇ ದೊಡ್ಡದಾಗ ಬೈದ್ರೆ ಕಲರ್ಫುಲ್ ಆಗಿರೋ ಮಂಚೆ ಒಡೆದೋಯ್ತದೆ. ಹೇಳ ಮೇಲೆ ಹೇಳ. ರುಕ್ಮಿಣಿ ಅವರೇ, ನೀವು ನನ್ನನ್ನ ಸುಮ್ಮನೆ ಇರಿಸ್ಬೋದು, ಆದ್ರೆ ಈ ಪುಟ್ಟ ಜೀವಕ್ಕೆ ಮೊಳೆ ಹೊಡೆದ್ರೆ ಎಷ್ಟು ಅಂತ ಸಹಿಸ್ಕೊಳ್ಳುತ್ತೆ. ಪಾಪ ಮೊದ್ಲೇ ಆಧಾರ್ ಕಾರ್ಡು ಅಡ್ರೆಸ್ ಇಲ್ಲದೆ ಅಬ್ಬೆ ಪರಿತರ ಇದ್ದಾನೆ ಅಂತವನ್ಗೋಗಿ ಅತ್ತೆ ಸೊಸೆ ಟಾರ್ಚರ್ ಕೊಟ್ರೆ ತಡ್ಕತನ. ಅದಕ್ಕೆ ನೇಣು ಹಾಕಳಕ್ ಹೋಗಿದ್ದ. ಅದು ನೇಣು ಹಾಕಳಕ್ಕೆ ಯಾವ ವೇಲ್ ತಗೊಂಡಿದ್ದಾನೆ ನೋಡಿ, ರುಕ್ಮಿಣಿ ಅವ್ರ ವೇಲ್ ತಗೊಂಡಿದ್ದಾನೆ. ಇದರಿಂದ ಏನ್ ಅರ್ಥ ಆಗುತ್ತೆ ಹೇಳಿ? ರುಕ್ಮಿಣಿ ಅವರಿಂದ ಮುಕ್ತಿ ಬೇಕು ಅಂತ. ಲೇ ದಡ್ಡ, ಅಷ್ಟೊತ್ತಿಂದ ನಾನು ಒಬ್ನೇ ಪಡ್ಕೊಂಡು ಸಾಯ್ತಾ ಇದ್ದೀನಿ. ಹೌದು ಅಲ್ಲ ಅಂತ ಏನಾದ್ರು ಮಾತಾಡೋ, ಇಲ್ಲಾಂದ್ರೆ ನಾನೇ ಸಾಯಿಸ್ಬಿಡ್ತೀನಿ. ಗೋಪಾಲ ಮಾತಿನ ಮೇಲೆ ನಿಗಾ ಇರ್ಲಿ. ಪಾಪ ಮೊದ್ಲೇ ನೊಂದ್ಕೊಂಡು ಸಾಯಕ್ ಹೊರಟಿದ್ದಾನೆ, ನೀನು ಅವನ್ನ ಸಾಯಿಸ್ತೀನಿ ಅಂತೆಲ್ಲ. ಕೃಷ್ಣ, ರುಕ್ಮಿಣಿ ನಿಂಗೆ ಬೇಕು ಅಂತ ಬೈಯಲ್ಲ. ಅವಳ ಸ್ವಭಾವ ಏನು ಅಂತ ಈ ಮನೆಯವ್ರಿಗೆ ಚೆನ್ನಾಗ್ ಗೊತ್ತು. ಇಂಥ ಸಣ್ಣ ವಿಚಾರನೆಲ್ಲ ಮನ್ಸಿಗೆ ಹಾಕೊಂಡು ಈ ತರ ಜೀವ ಕಳ್ಕೊಳ್ಳೋ ಕೆಲ್ಸ ಏನಕ್ ಮಾಡಕ್ ಹೋಗಿದ್ದೆ? ಅಯ್ಯೋ, ಈ ವಿಷಯ ದೊಡ್ಡ ಯಜಮಾನ್ರಿಗೆ ಗೊತ್ತಾದ್ರೆ ಅವ್ರು ಎಷ್ಟು ನೊಂದ್ಕೋತಾರೆ ಗೊತ್ತೇನೋ? ಲೇ ಕೃಷ್ಣ, ನಿನಗಿಲ್ಲೇನು ಸಹಿಸ್ಕೊಳಕ್ ಆಗಲ್ಲ ಅಂದ್ರೆ ಮನೆ ಬಿಟ್ಟು ಓಡೋಗು. ಅದನ್ ಬಿಟ್ಟು ಸಾಯೋ ಡ್ರಾಮಾ ಎಲ್ಲ ಆಡ್ಬೇಡ. ಇದನ್ನ ನಾನು ಖಂಡಿಸ್ತೀನಿ. ನೋಡಿ ಈ ಪೇಸ್ ಕಟ್ ನೋಡಿ. ಇವನು ನಾಟಕ ಮಾಡೋ ತರ ಕಾಣಿಸ್ತಾನ? ಇವನು ಅಮಾಯಕ, ಗಂಡು ಅಬಲೆ. ಅಯ್ಯೋ ಬಿಡೋಣ ಅಣ್ಣ, ಅಲ್ಲಿ ನೋಡೋಣ. ಆ ಮೊಳೆಗೆ ಯಾರಾದ್ರೂ ವೇಲ್ನ ತಾಕ್ಬಿಟ್ಟು ಸೂಸೈಡ್ ಮಾಡ್ಕೊಳಕ್ಕಾಗತ್ತಾ? ನನಗ್ ಭಯಾನೇ ಇರ್ಬೋದು, ಆದ್ರೆ ಸೂಸೈಡ್ ಮಾಡ್ಕೊಳ್ಳೋಷ್ಟೆಲ್ಲ ಹೇಳಿ ಅಲ್ಲ ನಾನು. ಮತ್ತಿನ್ನೇನ ಈ ಮೊಳೆಗೆ ವೇಲ್ ನೇತಾಕ್ಬಿಟ್ಟು ಎಲೆ ಆಡಿಸ್ತಾ ಇದ್ದ? ಅದು ಆ ವೇಲ್ ಸ್ವಲ್ಪ ಒಣಗ್ಬೇಕಿತ್ತು, ಅದಕ್ಕೆ ಒಣಗಾಕಕ್ಕೆ ಅಂತ ಲಾಗ್ತಾ ಇದ್ದ. ಅಷ್ಟ್ರಲ್ಲಿ ಅಪಾರ್ಥ ಮಾಡ್ಕೋಬಿಟ್ಟು ಏನೇನೋ ಕನ್ಫ್ಯೂಸ್ ಮಾಡ್ಕೋಬಿಟ್ಟೆ. ಲೇ ಕೃಷ್ಣ, ನೀನ್ ಯಾಕೋ ರುಕ್ಮಿಣಿ ಅವ್ರ ವೇಲ್ನ ಒಣಗಾಕ್ತಾ ಇದೀಯಾ? ಬೆಳಿಗ್ಗೆ ಅವ್ರ ವೇಲ್ ಮೇಲೆ ಕಾಫಿ ಚೆಲ್ಬಿಟ್ಟೆ, ಅದಕ್ಕೆ ಅದನ್ನ ಒಕ್ಕೊಡು ಅಂತ ಅವರೇ ಹೇಳಿದ್ದು. ಇದ ಮ್ಯಾಟ್ರು? ಸರಿ ನಾನೇ ಮಿಸ್ಟೇಕ್ ಮಾಡ್ಕೊಂಬಿಟ್ಟಿದ್ದು. ಸಾಯೋ ಮುಸುಡಿನ ಇದು. ಥು, ಒಂದ್ ಕೆಲ್ಸ ನೆಟ್ಟಗ್ ಮಾಡಕ್ ಬರಲ್ಲ. ಒಳ್ಳೆ ಗುರು ಇಟ್ಕೊಂಡಿದ್ಯಾ. ಮೊದ್ಲು ಇವ್ನ್ ಸವಾಸ ಬಿಡು, ಇಲ್ಲ ಅಂದ್ರೆ ಇವನ ನಿನ್ನ ಸಾಯಿಸ್ತಾನೆ. ನನ್ ವೇಲ್ ಕೊಡು. ಏನೋ ಸೀದೋಗಿರೋ ವಾಸನೆ ಬರ್ತಿದ್ಯಲ್ಲ. ಅಯ್ಯೋ, ಒಲೆ ಮೇಲೆ ಹಾಲಿಟ್ಟಿದೆ, ಸೀದೋಯ್ತೋ ಏನೋ. ಗೋಪಾಲ, ಲೇ ಕೃಷ್ಣ, ನೀನ್ ನಿಜವಾಗ್ಲು ಆತ್ಮಹತ್ಯೆ ಮಾಡ್ಕತ್ತಿರ್ಲ್ವೇನಾ? ನಾನು ಒಂಟಿ ಆಗಿರೋದಕ್ಕೆ ಹೆದರ್ಕೋತೀನಿ, ಅಂಥದ್ರಲ್ಲಿ ಆತ್ಮಹತ್ಯೆ ಮಾಡ್ಕೊಬಿಟ್ರೆ ಒಂಟಿ ದೆವ್ವ ಆಗ್ಬಿಡಲ್ವಾ? ಒಂದ್ ವೇಳೆ ನಾನು ಆತ್ಮಹತ್ಯೆ ಮಾಡ್ಕೋಬೇಕು ಅಂದ್ರೂ ನಾನಂತೂ ಒಂಟಿಯಾಗಿ ಸಾಯಲ್ಲ. ನಾನ್ ಸತ್ರೆ ನಿನ್ನೂ ಜೊತೆಗೆ ಹಾಕೊಂಡೆ ಸಾಯೋದು.